ಭಿಕ್ಷೆ ಹಾಕಿ ಅಮ್ಮ. ಅಮ್ಮ ಅಣ್ಣ ಭಿಕ್ಷೆ ಹಾಕಿ ಅಣ್ಣ. ಅಣ್ಣ ಭಿಕ್ಷೆ ಹಾಕಿ ಅಣ್ಣ. ಹಾ ಬಾರ ಇಲ್ಲಿ. ಅಮ್ಮ ನಾಯಿ ನನ್ನ ಮಗನೇ, ಸೂರ್ಯ ನೆತ್ತಿ ಮ್ಯಾಗ ಬಂದವನೇ, ಮಾಮೂಲಿ ಕಲೆಕ್ಷನ್ ಆಗಿಲ್ಲ. ಲೇ ನಿನ್ನ ಹುಟ್ಟಿಸಿ ತಪ್ಪಿಗೆ ನಾನ್ ಕೂಡ ಆಗ್ತಾ ಇದ್ದೀನಿ. ಜೋರಾಗತ್ತು ಭಿಕ್ಷೆ ಬೇಡ ಹೇಳೋ. ಎದ್ದೇಳೋ ಮೇಲೆ. ಹೊಡಿಬೇಡಪ್ಪ ಅಪ್ಪ, ಹೊಡಿಬೇಡಪ್ಪ, ಹೋಗ್ತೀನಪ್ಪ, ಹೊಡಿಬೇಡಪ್ಪ ಅಪ್ಪ ಬೇಡ. ಬಾರೋ ದರಿದ್ರ ಬಟ್ಟತ್ತದೆ, ಬಾ ಗಂಟು ಕೊಡು. ಏನ್ ಮುಖ ನೋಡ್ತಿದ್ಯಾ ನನ್ನ ಮಗನೇ? ಹತ್ಕೊಂಡು ಭಿಕ್ಷೆ ಬೇಡ ಅಂತಂದ್ರೆ ಅಳೋದಕ್ಕೆ ಬರೋದಿಲ್ವಲ್ಲ. ಮಧ್ಯಾಹ್ನದ ಎಂಡಕ್ಕೆ ಕಾಯ್ತಿದ್ದು. ನನ್ನ ಮಗನೇ, ಈಗ ಹೋಗಿ ಬೇಡ್ಕೊಂಡು ರಾತ್ರಿಗೆ ಒಂದು ಕ್ವಾರ್ಟರ್ ತರದೇ ಇದ್ರೆ ಮಗನೇ ಏನೋ ಗುರಾಯಿಸ್ತೀಯಾ? ಭೂಮಿಲಿ ಊದ್ಕೊಂಡ್ಬಿಡ್ಬೇಕು ಮಗ. ಹುಟ್ಟಿಸ್ದವನು ರೀತಿ ವೇಷ ಹಾಕೊಂಡು ಪ್ರತಿದಿನ ಚಿತ್ರಹಿಂಸೆ ಕೊಡ್ತಾ, ಇತ್ತ ಮಗನ್ಗೊಳ್ಳೆ ಅಪ್ಪ ಆಗ್ಲಿಲ್ಲ, ಇತ್ತ ಹೆಂಡತಿಗೊಳ್ಳೆ ಗಂಡ ಆಗ್ಲಿಲ್ಲ. ಈ ಪ್ರಪಂಚದಲ್ಲಿ ಕೈಕಾಲಿಲ್ಲದೆ ಇರೋರು ಸಾವಿರಾರು ಜನ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇದ್ದಾರೆ. ಅಪ್ಪ ಅನ್ನಿಸ್ಕೊಂಡವನ್ಗೆಲ್ಲ ಇದ್ದು ಹೌದು, ನಮ್ಮಮ್ಮನ ಜೊತೆ ಜಗಳಾಡ್ತಾ ಇರೋದು. ನಮ್ಮಮ್ಮ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿ 4 ಮನೆ ಮುಸುರೆ ತಿಕ್ಕಿ 4 ಕಾಸು ಸಂಪಾದನೆ ಮಾಡ್ತಾ ಇದ್ಲು. ಆ ಕಾಸನ್ನ ಕುಡಿಯಕ್ ಬೇಕು ಅಂತ ಹೊಡೆದು ಬಡ್ದು ಚಿತ್ರಹಿಂಸೆ ಕೊಡ್ತಾ ಇದ್ದ. ಅಮ್ಮ ಹೊಟ್ಟೆ ಹಸಿತಾ ಇದೆ ಅಮ್ಮ. ತರ್ತೀನಿರಪ್ಪ. ನಮಗೆ ತಿನ್ನಕ್ಕೊಂದು ಅನ್ನ ಇಲ್ಲ ಅಂದ್ರು ಹುಟ್ಟಿಸ್ದವನ್ಗೆ ಗಂಡು ಪೂರ್ತಿ ಕುಡಿಯೋಕ್ಕೆ ಸಾರಾಯಿ ಬೇಕು. ಅಮ್ಮ ಮದುವೆ ಆದಾಗಿಂದನೂ ಬರೀ ಅಳೋದೇ ಆಯಿತು. ಯಾವತ್ತೂ ಸಾಯ್ಬೇಕಾದ ನಮ್ಮಮ್ಮ ನೋವನ್ನೆಲ್ಲ ಸೆರಗಲ್ ಗಂಟು ಹಾಕ್ಕೊಂಡು ನನ್ನನ್ನು ನೋಡ್ತಾ ಆ ನೋವನ್ನ ಮರಿತಾ ಇದ್ಲು. ಹೀಗೆ ಒಂದಿನ ಬಡ್ಡಿ ಧರ್ಮಣ್ಣನ ಕಾಲಿಗೆ ಬಿದ್ದು ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಆಸ್ಪತ್ರೆಗೆ ಸೇರಿಸ್ಬೇಕು ಅಂತ ಹೇಳಿ ಮನೆ ಪತ್ರನ ಅಡ ಇಟ್ಟು ಸಾಲ ಮಾಡ್ದ. ಅವನ ಅಡ್ದಲ್ಲಿ ಕೂತು ಚೆನ್ನಾಗಿ ಕುಡಿದು ಜೂಜಾಡಿ ಯಾವ ಚಿಂತೆನೂ ಇಲ್ಲದೆ ಮನೆಗೆ ಬಂದ. ಬಾಗಿಲು ತೆಗಿಯೇ. ಬಾಗಿಲು ತೆಗದೇ ಇದೆಯಾ? ಯಾವ ಹೆಂಡತಿ, ಯಾವ ಮಕ್ಕಳು, ಬದನೆಕಾಯಿ ಸಂಸಾರ. ಗಂಡ ಅನ್ನೋ ಭಯ ಹೆಂಡತಿಗಿಲ್ಲ, ಅಪ್ಪ ಅನ್ನೋ ಭಯ ಮಗನಿಗಿಲ್ಲ. ಇದೊಂದು ಸಂಸಾರನ? ಇದೊಂದು ಸಂಸಾರ ಅಂತೆ. ಈ ನನ್ನ ಮಗ ಬೇರೆ ಶಿವಪೂಜೆ ಮಧ್ಯೆ ಕಡಿ ಬಿಟ್ಟಾಗೆ. ಇಲ್ಲೇ ಬಿದ್ದಿರೋ ನಾಯಿ ನನ್ನ ಮಗನೇ. ಸೂರ್ಯ ಹುಟ್ಟಾಯ್ತು, ಭಿಕ್ಷೆ ಬೆಳ್ಳಿಲ್ಲ ಅಂದ್ರೆ ಕೂಳ್ ಸಿಗಲ್ಲ ನನ್ನ ಮಗನೇ. ನಡಿಯೋ ನಡಿಯಲೇ, ನಡಿಯೋ, ಎತ್ಕೊಳ ಎತ್ಕೊಳ, ನಡಿಯೋ. ಸಾಯಂಕಾಲ ಹೋಗಿ ಸ್ನಾನ ಮಾಡ್ಕೊಂಡು ಚೆನ್ನಾಗಿ ಬಿಟ್ಕೊಂಡು ಅವಳು ತಪ್ಕೊಂಡು ಮಲಿಕೊಂಡ್ಬಿಟ್ರೆ
ಇಲ್ಲಿಂದ ಶುರು ಆಯಿತು ನನ್ನ ಜೀವನದೋಟ. ಪ್ರತಿದಿನ ನನಗೂ ನನ್ನ ತಾಯಿಗೂ ನಮ್ಮಪ್ಪ ಕೊಡ್ತಾ ಇದ್ದಿದ್ದು ಹಿಂಸೆ ತಡಿಯೋಕ್ಕಾಗದೆ ಕೋಪದಲ್ಲಿ ಸಾಯಿಸ್ಬಿಟ್ಟೆ. ಆಮೇಲೆ ಅಪ್ಪನ ಸಾಯಿಸಿದ್ದಕ್ಕೆ ಪಶ್ಚಾತ್ತಾಪ ಪಟ್ಟು ಜೀವನ ಹುಡ್ಕೋವಾಗ ಧರ್ಮಣ್ಣ ಸಿಕ್ಕಿ ತಂದೆ ಪ್ರೀತಿ ಕೊಟ್ಟರು. ನಾನು ಅಂದರೆ ಅವ್ರಿಗೆ ತುಂಬ ಪ್ರಾಣ.